ಮತ್ತು ಅಸೆಂಬ್ಲಿಗೆ ಖುಷಿಯಾಗಿ ಹೋಗಿ ಬರ್ತೀನಿ. ಬಾನು ಏನು ಮಾಡ್ತಾ ಇದೀಯಾ? ನಿಧಾನ. ಖುಷಿ ಖುಷಿ ಖುಷಿಯಿಂದ ಅವಳು ಆ ಥರ ಎಲ್ಲ ಮಾಡ್ತಾಳೆ, ಒಮ್ಮೊಮ್ಮೆ ಖುಷಿಯಿಂದ ಕಪಾಳಕ್ಕೆ ಬಾರಿಸ್ತಾಳೆ ನೋಡಿ. ನಾನು ಗಡ್ಡೆ ಬಿಟ್ಟಿರೋದು ಅದಕ್ಕೆ ಖುಷಿ. ನಿಂಗೆ ಸಾರಿ ರೀ. ಬಾಯ್. ನಾನು ಬಾನು. ಹಾ ಬಾನು ಬಾನು ಬಾ. ಕೂತ್ಕೋ ನೋಡು ಬಾನು. ಈ ಹಿಂದೆ ಗೀತಾ ನಮ್ಮ ಮನೆಗೆ ಒಲ್ದಿದ್ ಲಕ್ಷ್ಮೀ ಆಗಿದ್ಲು, ಆದ್ರೆ ಆ ಲಕ್ಷ್ಮಿ ಈಗ ಮುನಿಸ್ಕೊಂಡಿದ್ದಾಳೆ. ಆ ಮುನಿಸ್ಕೊಂಡಿರೋ ಲಕ್ಷ್ಮಿನ ಒಲಿಸ್ಕೊಳ್ಳೋದಕ್ಕೆ ನನ್ನ ಮಗ ವಿಜಿ ಹೋಗಿದ್ದಾನೆ. ಅವಳು ವಾಪಸ್ ಮನೆಗೆ ಬಂದಾಗ ವಿಜಿ ಹೆಂಡತಿ ಆಗಿರೋದು. ಗೀತಾ ನಿಜವಾಗ್ಲೂ ಸೀರೆ ತಗೋಬೇಕು ಅಂತ ಅವಳ ಸ್ನೇಹಿತನ್ನ ಕರೆಸ್ಕೊಂಡ್ಲ ಅಂದ್ರೆ ಗಂಡಿನ ಕಡೆಯವರು ಬರ್ತಿರೋದು ಗೀತಂಗೆ ಇಷ್ಟನಾ? ಏನ್ ನಡೀತಾ ಇದೆ ಇಲ್ಲಿ? ಸುಶೀಲ ಆನಂದ ಆಗ್ತಾ ಇದೆ ಕಣೆ, ಪರಮಾನಂದ ಆಗ್ತಿದೆ. ಸಮಾಧಾನ ಆಯ್ತು ಕಣೆ, ಬಹಳ ಸಮಾಧಾನ ಆಗ್ತಾ ಇದೆ. ನೋಡಿ, ನಿನ್ನ ಮಗಳು ನನ್ನ ನಿರ್ಧಾರಕ್ಕೆ ಇಷ್ಟು ಬೇಗ ಒಪ್ಕೊಳ್ತಾಳೆ ಅಂತ ನಾನು ಅನ್ಕೊಂಡಿರಲಿಲ್ಲ. ಇದಕ್ಕೆಲ್ಲ ಕಾರಣ ನನ್ನ ಹಠ, ನನ್ನ ಸ್ವಾಭಿಮಾನ ಕಣೆ. ನಾನು ಹಠ ಹಿಡ್ದು ಕೂತ್ರೆ ನನ್ನ ಮಗಳು ಕೂಡ ಬೆಂಡಾಗ್ತಾಳೆ ಕಣೆ. ಇದ್ರೆ ಈ ಬೇಬಿ ಶ್ರೀನಿವಾಸ್ ಅಂತಾರೆ ಇರ್ಬೇಕು ಕಣೆ. ಇವತ್ತು ಹೆಣ್ಣೋಡ ಶಾಸ್ತ್ರ ಸಾಂಗವಾಗಿ ನಡೆಯುತ್ತೆ ಕಣೆ. ಯಾಕೆ ಹಾಗೆ ಮುಖ ಸಿಂಡಿಸ್ಕೊಂಡಿದ್ದೀಯಾ? ಅದಕ್ಕೆ ವೇಲ್ ಸುತ್ಕೊಂಡಿದ್ದಾಳೆ. ಹಾಪ, ಹೌದು ಟ್ಯಾನ್ ಆಗುತ್ತೆ ಅಪ್ಪ, ಟ್ಯಾನ್ ಆಗುತ್ತೆ. ಹೌದು ಅಂಕಲ್, ನನಗೆ ಬಿಸಿಲಿಗೆ ಹೋದ್ರೆ ಆಗಲ್ಲ. ಇಷ್ಟೊಂದು ಮಾತಾಡೋದು ಯಾಕೆ ಬೇಕಿತ್ತು? ಅಪ್ಪಂಗೆ ಇವಾಗ ಗೊತ್ತಾಗೋಯ್ತು ಇದು ಸಿಂಕು ಅಲ್ಲ ಅಂತ. ಅಯ್ಯೋ ಬಾಮ್ಮ ಇಲ್ಲಿ. ಅಯ್ಯೋ ಇಷ್ಟೊಂದು ನಾಚ್ಕೊಳ್ತಿದ್ಯಲ್ಲ, ನಾನೇ ಬರ್ತೀನಿ ಬಿಡು.